ಒಂದು ಕಡೆ ಕಾಂಗ್ರೆಸ್ ಪಾಳಿಯದಲ್ಲಿ ಇಷ್ಟೆಲ್ಲ ಡೆವಲಪ್ಮೆಂಟ್ ಆಗ್ತಾ ಇದ್ರೆ ಬಿಜೆಪಿ ಕತೆ ಏನು ಇದನ್ನ ವಿವರಿಸುತ್ತೆ ನಮ್ಮ ಮುಂದಿನ ಸುದ್ದಿ ಹಾಗಾದ್ರೆ ಯಾವುದದು ಸುದ್ದಿ ಅದರ ಸುತ್ತ ಇರುವ ಪ್ರಶ್ನೆ ಏನು ಗಮನಿಸ್ತಾ ಹೋಗೋಣ ಮೊದಲ ಪ್ರಶ್ನೆ ಏನು ಅನ್ನೋದು ಬಿಜೆಪಿಯ ರಾಜ್ಯಾಧ್ಯಕ್ಷ ಯಾರು ಅನ್ನೋ ಪ್ರಶ್ನೆ ಎರಡನೇ ಪ್ರಶ್ನೆ ಯಾರು ಅನ್ನೋದು ಕೂಡ ಅದಕ್ಕೆ ಸತ್ಯಕ್ಕೆ ಇನ್ನೂ ಕೂಡ ಯಾವುದೇ ರೀತಿಯ ಸ್ಪಷ್ಟ ನಿರ್ಧಾರ ಆಗಿಲ್ಲ ಅನ್ನೋ ಉತ್ತರ ಮೂರನೇ ಪ್ರಶ್ನೆ ಪರಿಣಾಮ ಏನಾಗ್ತಿದೆ ಇದೀಗ ಡಿಮ್ಯಾಂಡ್ ಮತ್ತೆ ಕೂಡ ಮುಂದುವರೆದಿದೆ ಇಷ್ಟ ದಿನ ಸಿಟಿ ರವಿ ಆಗಬಹುದು ಅಂತಿತ್ತು ಅದಕ್ಕೆ ಕೆಲ ದಿನಗಳ ಹಿಂದೆ ಶೋಭಾ ಕರಂದ್ಲಾಜೆ ಅವರ ಹೆಸರೇ ಫಿಕ್ಸ್ ಆಗಿದೆ ಅಂತಿತ್ತು ಯಾವಾಗ ದೆಹಲಿಯಿಂದ ಇನ್ನು ಹೆಸರು ಅಂತಿಮವಾಗಿ ಅಧಿಕೃತವಾಗಿ ಘೋಷಣೆ ಆಗಿಲ್ಲ ಈಗ ಒಂದೊಂದು ಸಮುದಾಯವಾರು ಕೂಡ ಬೇಡಿಕೆಗಳು ಮತ್ತೆ ಪ್ರಾರಂಭ ಆಗ್ತಾ ಇದೆ ದಲಿತರಿಗೆ ಬೇಕು ಅಧ್ಯಕ್ಷ ಪಟ್ಟ ಅನ್ನೋ ಡಿಮ್ಯಾಂಡ್ ಇದೀಗ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದೆ ಹಾಗಾದ್ರೆ ಯಾರಾಗಬಹುದು ಕೇಸರಿಯ ಸಾರಥಿ ಅನ್ನೋ ಪ್ರಶ್ನೆಗೆ ಇನ್ನೂ ಕೂಡ ಸ್ಪಷ್ಟ ಉತ್ತರ ಲಭ್ಯವಾಗ್ತಾ ಇಲ್ಲ ಸಿಟಿ ರವಿ ಅನ್ನೋ ಮಾತಿತ್ತು ಆದ್ರೆ ಈ ಬಗ್ಗೆ ಇನ್ನೂ ಕೂಡ ನಿರ್ಧಾರವಾಗಿಲ್ಲ ಅನ್ನೋದು ಸದ್ಯಕ್ಕೆ ಲಭ್ಯವಾಗ್ತಾ ಇರುವ ಮಾಹಿತಿ ಶೀಘ್ರದಲ್ಲೇ ನಿರ್ಧಾರ ಮಾಡಲಿದೆ ಹೈಕಮಾಂಡ್ ಅನ್ನೋದು ಬಿಜೆಪಿ ರಾಜ್ಯ ಘಟಕದ ನಾಯಕರ ಆಶಾ ಭಾವನೆ ಸಾಮರ್ಥ್ಯ ಇದ್ರೆ ದಲಿತರಿಗೆ ಅವಕಾಶ ಕೊಡಬೇಕು ಅಂತ ಹೇಳಿ ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾತನಾಡಿದ್ದಾರೆ ಆ ಮೂಲಕ ಪರೋಕ್ಷವಾಗಿ ಶ್ರೀರಾಮುಲು ಅವರಿಗೆ ಅವಕಾಶ ಸಿಗಬಹುದು ಅನ್ನೋ ಮಾತನ್ನ ಕೂಡ ಪ್ರಸ್ತಾಪ ಮಾಡಿದ್ದಾರೆ ವಿರೋಧ ಪಕ್ಷದ ನಾಯಕನ ಜೊತೆಗೆ ರಾಜ್ಯಾಧ್ಯಕ್ಷ ಆ ಹುದ್ದೆಗೆ ಯಾರು ಬರ್ತಾರೆ ಅನ್ನೋದನ್ನ ಕೂಡ ಘೋಷಣೆ ಮಾಡುವ ಸಾಧ್ಯತೆ ಇದೆಯಾ ಯಾಕಂತಂದ್ರೆ ಎರಡೂ ಪೋಸ್ಟ್ ಕೂಡ ಖಾಲಿ ಇರೋದು ಒಂದು ಹಾಲಿ ಇದ್ದರೂ ಕೂಡ ಕಟೀಲ್ ಅವರು ಬದಲಾವಣೆ ಆಗುತ್ತೆ ಅನ್ನೋದು ಬಹಳ ದಿನಗಳಿಂದ ಬರ್ತಾ ಇರೋ ಮಾತು ಇದರ ಬೆನ್ನಲ್ಲೇ ಇದೀಗ ಎರಡೂ ಪೋಸ್ಟ್ ಗಳಿಗೂ ಹೆಸರು ಯಾವಾಗ ಅನೌನ್ಸ್ ಆಗುತ್ತೆ ಅನ್ನೋ ಕುತೂಹಲ ಇದ್ದೇ ಇದೆ ಇನ್ನು ಪಕ್ಷ ನಡೆಸುವ ತಾಕತ್ತು ದಲಿತರಿಗೆ ಇದ್ರೆ ಯಾಕ ಅವಕಾಶ ಕೊಡಬಾರದು ಅನ್ನೋದು ಚಲವಾದಿ ನಾರಾಯಣ ಸ್ವಾಮಿ ಅವರ ಮಾತು ಬಿಜೆಪಿಯಲ್ಲಿ ದಲಿತರಿಗೆ ಅವಕಾಶ ಕಲ್ಪಿಸಿ ಅಂತ ಪರೋಕ್ಷವಾಗಿ ಬೇಡಿಕೆ ಇಟ್ಟಿದ್ದಾರೆ ಬಿಜೆಪಿ ದಲಿತ ಸಾಮರ್ಥ್ಯವನ್ನ ಗುರುತಿಸುವ ಕೆಲಸ ಮಾಡುತ್ತೆ ಖಂಡಿತ ಸಾಮರ್ಥ್ಯ ಇದ್ರೆ ದಲಿತರಿಗೆ ಅವಕಾಶ ಕಲ್ಪಿಸುತ್ತೆ ಶ್ರೀರಾಮುಲು ಅವರಿಗೂ ಕೂಡ ಶೀಘ್ರವೇ ಅವಕಾಶ ಬರಬಹುದು ಅಂತ ಹೇಳಿದ್ದಾರೆ ಚಲವಾದಿ ಪ್ರಬಲ ಪ್ರಬಲ ಅಂತಂದ್ರೆ ಯಾವುದು ನಮ್ಮಲ್ಲಿ ಅಂತ ನೀ ತಾವೇ ಹೇಳಬೇಕು ಕೊಡಬಹುದು ಅಲ್ಲಲ್ಲ ನೋಡಿ ಬೇಡಿಕೆ ಯಾವುದು ಬೇಡಿಕೆ ಇಡಬೇಕಾಗಿಲ್ಲ ನೆನ್ನೆ ಸಿಟಿ ರವಿ ಅವರು ಬಹಳ ಚೆನ್ನಾಗಿ ಹೇಳಿದ್ದಾರೆ ಈ ಅಧ್ಯಕ್ಷಗಿರಿ ಇವೆಲ್ಲಾನು ಕೇಳಿ ಕಾಡಿ ಬೇಡಿ ತಗೊಳ್ಳೋಂತ ವಸ್ತುಗಳಲ್ಲ ಯೋಗ್ಯತೆ ಮೇಲೆ ಕೊಡ್ತಕ್ಕಂತದ್ದು ಯಾಕಂತಂದ್ರೆ ಆ ಪಕ್ಷವನ್ನ ಅವರು ನಡೆಸಬಲ್ಲ ಆ ಶಕ್ತಿ ಇದ್ರೆ ಅದನ್ನು ಖಂಡಿತವಾಗ್ಲೂ ಕೊಡ್ತಾರೆ ಇವತ್ತು ಆಗಲೇ ಕೆಲವರ ಹೆಸರುಗಳನ್ನು ಕೂಡ ಪ್ರಸ್ತಾಪ ಆಗಿದೆ ಅದೆಲ್ಲ ಬೇರೆ ವಿಷಯ ಆದ್ರೆ ನಮ್ಮಲ್ಲಿರುವಾಗ ಆ ರೀತಿ ಅವರಿಗೊಂದು ಇವರಿಗೊಂದು ಅಂತ ಯಾವುದನ್ನು ಮಾಡಿಲ್ಲ ಡಿಟೇಲ್ಸ್ ನಮ್ಮ ಪ್ರತಿನಿಧಿ ಕೃಷ್ಣ ನೀಡ್ತಾ ಹೋಗ್ತಾರೆ ಲೈವ್ ಕನೆಕ್ಟೆಡ್ ಇದ್ದಾರೆ ಕೃಷ್ಣ ಕುರ್ಚಿ ಖಾಲಿ ಇದ್ದಷ್ಟು ದಿನ ಮ್ಯೂಸಿಕಲ್ ಚೇರ್ ತಪ್ಪಲ್ಲ ಆಟ ಆಡಬೇಕು ಅನ್ನೋ ನಿರೀಕ್ಷೆ ತಪ್ಪು ಅಲ್ಲ ಚಲವಾದಿ ಅವರು ಹೇಳ್ತಿದ್ದಾರೆ ನಿರೀಕ್ಷೆ ಇರಬಾರ್ದು ಯಾಕೆ ಬೇಡಿಕೆ ಇಡೋದಲ್ಲ ಗುರುತಿಸಿ ಸಾಮರ್ಥ್ಯದ ಆಧಾರದ ಮೇಲೆ ಕೊಡಬೇಕು ಅಂತ ಸೊ ಈ ಕುರ್ಚಿ ಖಾಲಿ ಎಲ್ಲಿವರೆಗೂ ಇರುತ್ತೋ ಡಿಮ್ಯಾಂಡ್ಗಳು ಹೆಚ್ಚಾಗ್ತಲೇ ಹೋಗುತ್ತಾ ಅಂತ ಹೇಳಿ ಖಂಡಿತವಾಗ್ಲೂ ಸ್ಮಿತಾ ಅದು 100% ಸತ್ಯ ಯಾಕಂದ್ರೆ ಈಗಾಗಲೇ ಯಾವಾಗ ಖಾಲಿ ಇರುತ್ತೋ ಅದಕ್ಕೆ ಇನ್ನೂ ಕೂಡ ಡಿಮ್ಯಾಂಡ್ ಜಾಸ್ತಿ ಆಗುತ್ತೆ ಈಗಾಗಲೇ ಬಿಜೆಪಿಯಲ್ಲಿ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಆಯ್ಕೆ ಸಂಬಂಧಪಟ್ಟಂತೆ ದೊಡ್ಡ ಮಟ್ಟದಲ್ಲಿ ಚರ್ಚೆ ಕೂಡ ಆಗ್ತಾ ಇದೆ ಒಂದು ಕಡೆಗೆ ಒಕ್ಕಲಿಗರಿಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಡಬೇಕು ಅನ್ನೋದ್ರ ಬಗ್ಗೆ ಕೂಡ ಹೈಕಮಾಂಡ್ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ ಈ ನಡುವೆ ಮತ್ತೊಂದು ಸಮುದಾಯ ಅಂದರೆ ಪ್ರಬಲ ಸಮುದಾಯ ದಲಿತ ಸಮುದಾಯಕ್ಕೆ ಕೂಡ ಈಗ ಬೇಡಿಕೆ ಬಂದಿರುವಂಥದ್ದು ಅಂದರೆ ಪರೋಕ್ಷವಾಗಿ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ಚಲವಾದಿ ನಾರಾಯಣಸ್ವಾಮಿ ಅವರು ಒಂದು ರೀತಿ ಆಗ್ರಹವನ್ನು ಮಾಡಿದ್ದಾರೆ ಈಗಾಗಲೇ ಚಲವಾದಿ ನಾರಾಯಣಸ್ವಾಮಿ ಅವರು ಕೂಡ ಅವರೇನು ಸಣ್ಣ ನಾಯಕರಲ್ಲ ಈ ಹಿಂದೆ ವಿಧಾನಸಭಾ ಚುನಾವಣೆಯಲ್ಲಿ ತಮ್ಮದೇ ಆದಂತಹ ನೇತೃತ್ವವನ್ನು ಅಂದ್ರೆ ದೊಡ್ಡ ಮಟ್ಟದ ಉಸ್ತುವಾರಿಯನ್ನು ಕೂಡ ವಹಿಸಿಕೊಂಡು ಚುನಾವಣೆಯ ಕೆಲಸವನ್ನು ಮಾಡಿದಂಥವ್ರು ಮತ್ತೆ ದಲಿತ ಸಮುದಾಯದಲ್ಲೂ ಕೂಡ ಒಂದಷ್ಟು ಆತ್ಮೀಯತೆಯನ್ನು ಕೂಡ ಬೆಳೆಸಿಕೊಂಡಿದ್ದಾರೆ ಮತ್ತೆ ನಾಯಕನಾಗಿ ಕೂಡ ಹೊರಹೊಮ್ಮಿದ್ದಾರೆ ಆ ಕಾರಣಕ್ಕೋಸ್ಕರವಾಗಿ ಇಲ್ಲೊಂದು ಕಡೆ ತಮ್ಮ ಸಮುದಾಯದ ನಾಯಕರಿಗೆ ಒಂದು ರೀತಿ ರಾಜ್ಯಾಧ್ಯಕ್ಷ ಪಟ್ಟವನ್ನು ಕೊಡಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಚಲವಾದಿ ನಾರಾಯಣ ಸ್ವಾಮಿ ಅವರು ಮಾಡಿಕೊಂಡಿದ್ದಾರೆ ಈಗಾಗಲೇ ರಾಜ್ಯ ಮಟ್ಟದಲ್ಲೂ ಕೂಡ ಈಗಾಗಲೇ ಒಕ್ಕಲಿಗರಿಗೆ ರಾಜ್ಯಾಧ್ಯಕ್ಷ ಸ್ಥಾನವನ್ನು ಕೊಡುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ಸಿದ್ಧತೆಗಳು ಕೂಡ ನಡೀತಾ ಇದಾವೆ ಹೈಕಮಾಂಡ್ ಮಟ್ಟದಲ್ಲೂ ಕೂಡ ಈಗಾಗಲೇ ಸಿಟಿ ರವಿ ಅವರನ್ನ ಕರೆಸಿಕೊಳ್ಳೋದ್ರ ಮುಖಾಂತರವಾಗಿ ಅಂದ್ರೆ ಸಿಟಿ ರವಿ ಕೂಡ ರಾಜ್ಯಾಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷೆ ಆಗಿದ್ದಾರೆ ಅವರಿಗೆ ಕೊಡುವಂತ ನಿಟ್ಟಿನಲ್ಲೂ ಕೂಡ ಒಂದಷ್ಟು ತಂತ್ರಗಾರಿಕೆಯನ್ನು ಮಾಡಲಾಗ್ತಾ ಇದೆ ಈ ನಡುವೆ ಒಂದು ರೀತಿ ಬಿಜೆಪಿಯಲ್ಲೂ ಕೂಡ ಒಂದು ರೀತಿ ದಲಿತ ನಾಯಕರು ಬಹುತೇಕವಾಗಿ ದೊಡ್ಡ ಸಂಖ್ಯೆಯಲ್ಲಿ ಇದ್ದಾರೆ ಹೀಗಾಗಿ ಅವ್ರಿಗೂ ಕೂಡ ಒಂದು ಯಾವುದೇ ರೀತಿಯ ಅವಕಾಶವನ್ನು ಮಾಡಿಕೊಡ್ಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ ಈಗಾಗಲೇ ದಲಿತ ಸಮುದಾಯದ ನಾಯಕರೆಲ್ಲ ನೋಡೋದಾದ್ರೆ ಸ್ಮಿತಾ ಪ್ರಮುಖವಾಗಿ ಮಾಜಿ ಸಚಿವರಾಗಿರ್ತಕ್ಕಂಥ ಶ್ರೀರಾಮುಲು ಅವರು ಕೂಡ ವಾಲ್ಮೀಕಿ ಸಮುದಾಯದ ನಾಯಕರಾಗಿದ್ದಾರೆ ದಲಿತ ಸಮುದಾಯಕ್ಕೂ ಕೂಡ ಹಿಂದುಳಿದ ವರ್ಗದ ನಾಯಕರು ಕೂಡ ಆಗಿದ್ದಾರೆ ಹೀಗಾಗಿ ಅವರಿಗೆ ಒಂದು ರೀತಿ ಅವಕಾಶ ಮಾಡಿಕೊಟ್ಟಿದೆ ಅದರಲ್ಲಿ ಒಂದು ರೀತಿ ಪಕ್ಷ ದೊಡ್ಡ ಮಟ್ಟದಲ್ಲಿ ಹೊರಹೊಮ್ಮತ್ತೆ ಅನ್ನುವಂಥದ್ದು ಮತ್ತೆ ಈಗಾಗಲೇ ಗೋವಿಂದ ಕಾರಜೋಳ ಅವರು ಕೂಡ ಇದ್ದಾರೆ ಆದರೆ ಅವರು ಹಿರಿಯ ನಾಯಕರಾಗಿದ್ದಾರೆ ಅವರಿಗೆ
ಕಡೆಗೆ ಒಂದಷ್ಟು ಟೀಮ್ ಏನಿದೆ ಅವರು ಕೊಡಬೇಕು ಅನ್ನೋದಾದ್ರೆ ಮತ್ತೊಂದು ಟೀಮ್ ಕೊಡಬಾರದು ಅನ್ನೋದು ಕೂಡ ಒಂದು ರೀತಿ ಆಗ್ರಹ ಕೂಡ ಇದೆ. ಇದರ ಜೊತೆಗೆ ಮಾತ್ರ ಬೆಳವಣಿಗೆಯಲ್ಲಿ ಈಗಾಗಲೇ ಅರವಿಂದ ಲಿಂಬಾವಳಿ ಹೆಸರು ಕೂಡ ಪ್ರಬಲವಾಗಿ ಕೇಳಿ ಬರ್ತಾ ಇದ್ದಾವೆ. ಈಗಾಗಲೇ ಅರವಿಂದ ಲಿಂಬಾವಳಿ ಅವರು ಕೂಡ ಈ ಹಿಂದೆ ರಾಜ್ಯಾಧ್ಯಕ್ಷ ಸ್ಥಾನದ ಪ್ರಬಲ ಆಕಾಂಕ್ಷಿಯಾಗಿದ್ದರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಯಾಗಿ ಹುದ್ದೆಯನ್ನು ಕೂಡ ಮಾಡಿದ್ದಾರೆ, ಹುದ್ದೆಯಾಗಿ ಕೆಲಸವನ್ನು ಕೂಡ ಮಾಡಿದ್ದಾರೆ, ಮತ್ತೆ ಪಕ್ಷ ಸಂಘಟನೆಯಲ್ಲೂ ಕೂಡ ತಮ್ಮದೇ ಆದಂತಹ ಕೆಲಸವನ್ನು ಕೂಡ ಮಾಡಿದ್ದಾರೆ. ಹೀಗಾಗಿ ಮತ್ತೆ ಅವರ ಹೆಸರು ಕೂಡ ಮುನ್ನೆಲೆಗೆ ಈಗಾಗಲೇ ಬಂದಿರುವಂತದ್ದು. ಆ ಕಾರಣಕ್ಕೋಸ್ಕರವಾಗಿನೇ ದಲಿತ ಸಮುದಾಯದ ನಾಯಕರು ಯಾಕೆ ಆಗಬಾರದು ಅನ್ನೋ ಒಂದು ಪ್ರಶ್ನೆಯನ್ನ ಚಲಾವದೇವ ನಾರಾಯಣ ಸ್ವಾಮಿ ಹೇಳೋದ್ರ ಮುಖಾಂತರವಾಗಿ ಮತ್ತೊಂದು ಸಮುದಾಯಕ್ಕೆ ಒಂದು ರೀತಿ ರಾಜ್ಯಾಧ್ಯಕ್ಷ ಸ್ಥಾನವನ್ನ ಕೊಡಬೇಕು ಅನ್ನೋ ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ದಾರೆ. ಆದರೆ ಹೈಕಮಾಂಡ್ ನಾಯಕರು ಯಾವ ರೀತಿಯಾದಂತಹ ನಿಲುವನ್ನು ತಾಳ್ತಾರೆ ಅನ್ನೋದು ಕೂಡ ಸಾಕಷ್ಟು ಕುತೂಹಲ ಮೂಡಿಸಿದೆ. ಕಳೆದ ಎರಡೂವರೆ ತಿಂಗಳಿಂದನೂ ಕೂಡ ರಾಜ್ಯಾಧ್ಯಕ್ಷ ಸ್ಥಾನ ಆಗಿರಬಹುದು ಮತ್ತೆ ವಿಪಕ್ಷ ನಾಯಕನ ಆಯ್ಕೆ ವಿಚಾರವಾಗಿ ಹೈಕಮಾಂಡ್ ಮಟ್ಟದಲ್ಲಾಗಿರಬಹುದು ದೊಡ್ಡ ಮಟ್ಟದಲ್ಲಿ ಒಂದು ರೀತಿ ಚರ್ಚೆ ಆಗ್ತಾ ಇದೆ. ಅದೇ ಚರ್ಚೆ ಮಾತ್ರ ಬರೀ ಚರ್ಚೆಗೆ ಮಾತ್ರ ಸೀಮಿತ ಆಗಿದೆ ವಿನಃ ಇನ್ನೂ ಕೂಡ ಯಾವುದೇ ರೀತಿಯಿಂದ ಅಂತಿಮ ನಿಲುವನ್ನು ತೆಗೆದುಕೊಳ್ಳುವ ನಿಟ್ಟಿನಲ್ಲೂ ಕೂಡ ಹೈಕಮಾಂಡ್ ನಾಯಕರು ಮುಂದಾಗಿದೆ. ಹೀಗಾಗಿ ಈಗ ಒಕ್ಕಲಿಗರ ಜೊತೆಗೆ ದಲಿತ ಸಮುದಾಯದ ಏನು ಬೇಡಿಕೆ ಬಂದಿದೆ, ಈ ಒಂದು ಬೇಡಿಕೆಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ ನಾಯಕರು ಬರುವಂತ ದಿನಗಳಲ್ಲಿ ಯಾವ ರೀತಿಯಾದ ನಿಲುವನ್ನು ಕೈಗೊಳ್ಳುತ್ತಾರೆ ಅನ್ನೋದು ಕೂಡ ಈಗ ಸಾಕಷ್ಟು ಕುತೂಹಲ ಮೂಡಿಸಿರುವಂತದ್ದು. ಸ್ಮಿತಾ, ಧನ್ಯವಾದ ಕೃಷ್ಣ ಮಾಹಿತಿಗಾಗಿ.